Hi guys, welcome back to my channel. Hey Gidira Ellaru. So yeah, I know after a very long time, but video maadbeku annistu maade. Sorry, maadak aagtidilla because some commitments. Ivaglu illa antalla commitments ide, but maadbeku annistu. ಖುಷಿಗೋಸ್ಕರ ಮಾಡ್ಬೇಕನ್ನಿಸ್ತು. ಸೊ ಇವತ್ತಿನ ವಿಡಿಯೋ ಬಂದು ಮೇಕಪ್ ಅಂಡರ್ 150 ರುಪೀಸ್ ಯೂಸಿಂಗ್ ಓನ್ಲಿ ಪೆನ್ಸಿಲ್ಸ್ ಅಂತ. ಅಂದ್ರೆ 150 ರೂಪಾಯಿ ಒಳಗಿನ ಮೇಕಪ್ನ ಯೂಸ್ ಮೇಕಪ್ ಪ್ರಾಡಕ್ಟ್ಸ್ ನ ಯೂಸ್ ಮಾಡಿಕೊಂಡು ಅದರಲ್ಲೂ ಬರೀ ಪೆನ್ಸಿಲ್ಗಳನ್ನ ಯೂಸ್ ಮಾಡ್ಕೊಂಡು ಫೌಂಡೇಶನ್ ಒಂದು ಫೌಂಡೇಶನ್ ಪೌಡರ್ ಅದನ್ನೆಲ್ಲ ಬಿಟ್ಟು ಬರೀ ಪೆನ್ಸಿಲ್ಗಳನ್ನ ಯೂಸ್ ಮಾಡಿಕೊಂಡು ಮೇಕಪ್ ಮಾಡ್ಕೊಂಡಂತ. ಸೊ ನಂದು ಈ ತರ ಲುಕ್ಕು. ಈ ಲುಕ್ ಅನ್ನ ಹೆಂಗ್ ಪಡ್ದೆ ಅಂತ ನೀವು ಹಿಂಗೆ ಹೋಗ್ತಾ ವಿಡಿಯೋನ ನೋಡ್ಬೋದು. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ, ನೀವು ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಹಾಯ್, ನನ್ನ ಮಾನಸ ಅಂತ. ನಾನು ಬ್ಯೂಟಿ ರಿಲೇಟೆಡ್, ಹೆಲ್ತ್ ರಿಲೇಟೆಡ್ ಫನ್ ವಿಡಿಯೋಸ್ನ ಮಾಡ್ತೀನಿ, ಕನ್ನಡದಲ್ಲಿ ವಿಡಿಯೋಸ್ನ ಮಾಡ್ತೀನಿ. ಸೊ ಆ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಆ್ಯಂಡ್ ಅದ್ರ ಪಕ್ಕ ಇರೋ ಬೆಲ್ ಐಕಾನ್ನ ಕೂಡ ಪ್ರೆಸ್ ಮಾಡಿ, ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಆ್ಯಂಡ್ ಎಲ್ಲರ ಜೊತೆ ಶೇರ್ ಮಾಡಿ ವಿಡಿಯೋಸ್ನ, ಲೈಕ್ ಮಾಡಿ ಇಷ್ಟ ಆಗಿದ್ರೆ. ಸೊ ಸುಮ್ಮನೆ ಮಾತಾಡೋದು ಬೇಡ, ವಿಡಿಯೋ ನೋಡ್ಕೊಂಬರೋಣ. ಐ ಟೆಕ್ಸ್ಟೈಲ್ಸ್ನ ಫೌಂಡೇಶನ್ ಯೂಸ್ ಮಾಡ್ತೀನಿ. ಇದು ನಾರ್ಮಲ್ ಸ್ಕಿನ್ ಟೋನ್ ಆಗಿದೆ. ಇದು 120 ರುಪೀಸ್, 27 ml. ಸೊ ಇದನ್ನು ನಾನು ಬೇಸ್ ಅಥವಾ ಫೌಂಡೇಶನ್ ಆಗಿ ಯೂಸ್ ಮಾಡ್ತೀನಿ. ಆಬ್ವಿಯಸ್ಲಿ ಇದು ಫುಲ್ ಕವರೇಜ್ ಕೊಡಲ್ಲ, ಆ್ಯಂಡ್ ಲಾಂಗ್ ಲಾಸ್ಟಿಂಗ್ ಖಂಡಿತ ಅಲ್ಲ. ಬಟ್ 150 ರುಪೀಸ್ ಈ ಫೌಂಡೇಶನ್ ಅಂದರೆ ನನಗೆ ಸಿಕ್ಕಿದ್ದು. ಅಂದರೆ ಬೇರೆ ಯಾವ್ದಾದ್ರು ಅವೈಲಬಲ್ ಇದ್ದರೆ ಪ್ಲೀಸ್ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನನ್ನ ಕೈಯಿಂದಾನೇ ಇದನ್ನು ಬ್ಲೆಂಡ್ ಮಾಡ್ತೀನಿ. ಜಸ್ಟ್ ನಾವು ಮಾಯಿಶ್ಚರೈಸರ್ ಹೆಂಗೆ ಹಚ್ಕೋತೀವೋ ಹಂಗೆ ಹಚ್ಕೋಬೋದು. ಇದರಲ್ಲಿ 3-4 ಸ್ಕಿನ್ ಏನು ಹೇಳ್ತಾರೆ ಶೇಡ್ಸ್ ಇದೆ, ಫೌಂಡೇಶನ್ ಶೇಡ್ಸು ನೋಡ್ಬೋದು. ಇಲ್ಲೇ ಏನು ಡಿಫ್ರೆನ್ಸ್ ಗೊತ್ತಾಗಲ್ಲ, ಜಸ್ಟ್ ಟಿಂಟೆಡ್ ಮಾಯಿಶ್ಚರೈಸರ್ ಥರ ಅಷ್ಟೇ. ಇದು ಲ್ಯಾಕ್ಮೇ ರೋಸ್ ಪೌಡರ್ನ ಯೂಸ್ ಮಾಡ್ತೀನಿ. ಇದು ನಂಬರ್ 2 ವಾರ್ಮ್ ಪಿಂಕ್ ಶೇಡಲ್ಲಿ ಇದೆ. ಇದು 140 ರುಪೀಸ್ ಆಗುತ್ತೆ. ಸೊ 150 ರುಪೀಸ್ ಒಳಗಿರೋದ್ರಿಂದ ಯೂಸ್ ಮಾಡ್ತೀನಿ. ಐಬ್ರೋಗೆ ಈ ಥರ ಒಂದು ಪೆನ್ಸಿಲ್ನ ಯೂಸ್ ಮಾಡ್ತೀನಿ. ಇದು ಎಲ್ಲ ಕಡೆನೂ ಸಿಗುತ್ತೆ, ಎಲ್ಲ ಬ್ಯಾಂಗಲ್ ಸ್ಟೋರಲ್ಲಿ ಸಿಗುತ್ತೆ. ಗಾಂಧಿ ಬಜಾರ್, ಜಯನಗರ್ ರೋಡಲ್ಲಂತೂ ಇಟ್ಕೊಂಡು ಮಾಡ್ತಿರ್ತಾರೆ. 20 ರುಪೀಸ್, 30 ರುಪೀಸ್ ಆ ಥರ. ಸೊ ಈ ಥರ ಬ್ರೌನ್ ಪೆನ್ಸಿಲ್ ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಐಬ್ರೋ ಫಿಲ್ ಮಾಡ್ಕೋತೀನಿ. ನಾರ್ಮಲ್ ಎವ್ರಿಡೇ ಮೇಕಪ್ ಆದ್ರಿಂದ ಐ ಶ್ಯಾಡೋ ಎಲ್ಲ ಏನು ಯೂಸ್ ಮಾಡೋಕ್ಕಾಗಲ್ಲ. ಸೊ ಇಲ್ಲಿ ಕಾಜಲ್ಗೆ ಬಂದುಬಿಟ್ಟು ಮತ್ತೆ ಐಟೆಕ್ಸ್ ಅವ್ರದ್ದು ಈ ಥರ ಸುಪ್ರೀಮ್ ಕಾಜಲ್ ಅಂತಿದೆ, ಇದನ್ನು ಯೂಸ್ ಮಾಡ್ತೀನಿ. ನನಗೆ ಇದ್ರ ರೇಟ್ ನೆನಪಿಲ್ಲ, ಬಟ್ ಇಟ್ ಈಸ್ ಬಿಲೋ 150 ಅನ್ನೋದು ಮಾತ್ರ ನೆನಪಿದೆ. ಮೇ ಬಿ 120 ಅಥವಾ 75 80 100 ಆ ಥರ ಇರುತ್ತೆ ಅಷ್ಟೇ. ಇದು ಇದನ್ನು ನಾನು ವಾಟರ್ ಲೈನಾಗ ಹಚ್ತೀನಿ. ಹಾಗೆ ನಾನು ಐಬ್ರೋಗೆ ಬ್ರೌನ್ ಪೆನ್ಸಿಲ್ ಹೇಗೆ ಯೂಸ್ ಮಾಡೋದನ್ನ ಅದೇ ಥರದ್ದು ಡಿಫ್ರೆಂಟ್ ಕಲರ್ಸ್ ಸಿಗುತ್ತೆ. ಇದು ಬ್ಲೂ ಪೆನ್ಸಿಲ್ಲು, ಇದನ್ನು ನಾನು ಮೇಲ್ಗಡೆ ಐ ಶ್ಯಾಡೋ ಬಿಟ್ ಐ ಲೈನರ್ ಥರ, ಐ ಶ್ಯಾಡೋ ಕಮ್ ಐ ಲೈನರ್ ಥರ ಯೂಸ್ ಮಾಡ್ತೀನಿ. ಹೀಗೆ ನೆಕ್ಸ್ಟ್ ಅದೇ ಥರ ಬ್ಲೂ ತೊಗೊಂಡಿರೋ ಥರಾನೇ ಈ ಪಿಂಕ್ ಪೆನ್ಸಿಲ್, ಎಲ್ಲ ಪೆನ್ಸಿಲ್ ಯೂಸ್ ಮಾಡ್ತೀನಿ. ಬಟ್ ನನಗೆ ಚೀಪ್ ಆ್ಯಂಡ್ ಬೆಸ್ಟ್ ಅಂತ ಅನ್ನಿಸ್ತು. ಬಟ್ ಐ ನೋ ಹಚ್ಕೊಳ್ಳೋದು ಅಷ್ಟು ಈಸಿ ಅಲ್ಲ, ಕಣ್ಣಿಗೆ ಹಚ್ಕೋಬೇಕಾದ್ರೆ ಸ್ವಲ್ಪ ಒತ್ತಿ ಒತ್ತಿ ಹಚ್ಕೋಬೇಕಾಯ್ತು. ಬಟ್ ದಟ್ಸ್ ಓಕೆ, ಅಂಡರ್ 150 ಅಂದರೆ ಓಕೆ ಅಂತ ಅನ್ನಿಸ್ತು. ಇದನ್ನು ನಾನು ಚೀಕ್ ರೋಸ್ ಆಗಿ ಯೂಸ್ ಮಾಡ್ತೀನಿ ಫಸ್ಟು. ಈ ಥರ ಪಿಂಕ್ ಪೆನ್ಸಿಲ್ನ ಫಸ್ಟ್ ಹಿಂಗೆ ಡಾಟ್ಸ್ ಇಟ್ಕೋತೀನಿ, ಇಟ್ಕೊಂಡು
ತರ ಬ್ಲೆಂಡ್ ಮಾಡ್ತೀನಿ. ಡಿಫ್ರೆನ್ಸ್ ಗೊತ್ತಾಗ್ತಿದೆ ಅನ್ಕೋತೀನಿ. ಈ ಕಡೆಗೆ ಈ ಕಡೆಗೆ ತುಂಬ ಸ್ಲೈಟ್ ಡಿಫ್ರೆನ್ಸ್ ಅಷ್ಟೇ, ಸೇಮ್ ಅದೇ ತರ. ನೆಕ್ಸ್ಟ್ ಇದನ್ನೇ ನಾನು ಲಿಪ್ಸ್ಟಿಕ್ ಹಾಕಿ ಕೂಡ ಯೂಸ್ ಮಾಡ್ತೀನಿ. ಅಂಡರ್ 150 ಓನ್ಲಿ ಪೆನ್ಸಿಲ್ಸ್ ಅಂತ ತಗೊಂಡಿದ್ದಕ್ಕೆ ನಾನು ಈ ತರ ಯೂಸ್ ಮಾಡಬೇಕಾಯ್ತು. ಬರೀ ಅಂಡರ್ 150 ಅನ್ನೋ ಒಂದು ಕ್ಯಾಟಗರಿನ ಇಟ್ಕೊಂಡಿದ್ದರೆ ಬೇರೆದು ಸಿಗ್ತಿತ್ತು ಅನ್ಸುತ್ತೆ. ಸೊ ನಾನು ಬರೀ ಅಂಡರ್ 150 ವಿತ್ ಪೆನ್ಸಿಲ್ಸ್ ಅಂತ ನಾನು ಚಾಲೆಂಜ್ ತಗೊಂಡಿದ್ದರಿಂದ ಹಿಂಗೆ. ಸೊ ಓಕೆ, ನಾಟ್ ಸೋ ಬ್ಯಾಡ್. ಸೊ ಇದು ನನ್ನ ಫೈನಲ್ ಲುಕ್. ಸೊ ಎಸ್ ಗೈಸ್, ಸೊ ನಾನು ಈ ಥರ ಪ್ರಾಡಕ್ಟ್ಸ್ನ ಯೂಸ್ ಮಾಡಿಬಿಟ್ಟು ಈ ಥರ ಲುಕ್ ಪಡ್ಕೊಂಡಿದ್ದೀನಿ. ಎಲ್ಲರಿಗೂ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕೆಳಗಡೆ ಕಮೆಂಟ್ ಮಾಡಿ. ಬೇರೆ ಇನ್ಯಾವ್ದಾದ್ರು ಪ್ರಾಡಕ್ಟ್ಸ್ ಯೂಸ್ ಮಾಡ್ಬೋದಿತ್ತ 150 ರುಪೀಸಲ್ಲಿ, ಅಥವಾ ಇನ್ಯಾವ್ದಾದ್ರು ಚಾಲೆಂಜ್ ಎಲ್ಲ ಮಾಡಬೇಕಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಎಲ್ಲರ ಜೊತೆ ಶೇರ್ ಮಾಡಿ. ಆ್ಯಂಡ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಗಾಯ್ಸ್, ಅಷ್ಟೇ ಇವತ್ತಿಗೆ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್. ನಾನು ನೆಕ್ಸ್ಟ್ ವಿಡಿಯೋನ ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಬಾಯ್.